ಮದದ ಬಗ್ಗೆ ಅಂತ ಯಾರ ಹತ್ರನು ಹೇಳ್ಕೊಳ್ಳೋದಿಲ್ಲ ದಾಂಪತ್ಯ ಶಿಥಿಲ ಆಗೋದು ಈ ಸಮಸ್ಯೆಯಲ್ಲೇ ನೀವು ಸುಶೀಲ್ ನೋಡಮ್ಮ ಹಾಗೇನಾದರೂ ಇದ್ದಿದ್ರೆ ನಾನು ನಿನ್ನ ಹತ್ರ ಹೇಳ್ತಿರಲಿಲ್ವಾ ಹೇಳು ಸರಿ ಈ ಪ್ರಶ್ನೆಲ್ಲ ಯಾಕೆ ಹೇಳ್ತಿದ್ಯಾ ನಿನ್ನಲ್ಲಿ ಯಾಕೆ ಇಂತ ಅನುಮಾನ ಬಂತಮ್ಮ ಏನು ನನ್ನ ಮನಸ್ಸಿಗೆ ಹಾಗೆ ಅನಿಸ್ತು ಕೇಳ್ದೆ ಅಷ್ಟೇ ಒಬ್ಬ ತಾಯಿಯಾಗಿ ನನಗೆ ಅಷ್ಟು ಹಕ್ಕಿಲ್ವಾ ಅಮ್ಮ ನಾನು ನಿನ್ನ ಮಗಳು ನಿನಗೆ ನನ್ನ ಮೇಲೆ ಸಂಪೂರ್ಣ ಹಕ್ಕಿದೆ ಚಿಕ್ಕ ವಯಸ್ಸಿನಲ್ಲೂ ತಂದೆ ತಾಯಿಯಾಗಿ ಬೆಳೆಸಿದ್ಯಾ ತಂದೆ ಕಣ್ಣೆದುರು ಇದ್ರು ತಂದೆ ಪ್ರೀತಿ ನಾನು ಕಾಣಲೇ ಇಲ್ಲ ಆದ್ರೆ ಇವತ್ತಿಗೂ ನನ್ನ ಅಪ್ಪ ಇನ್ನ ತುಂಬಾ ಪ್ರೀತಿಸ್ತೀನಿ ಮಗಳೇ ಪಂಚಮಿ ಅಮ್ಮ ಇಲ್ಲಿಗೆ ಅಂತ ಪ್ರೀತಿಯಿಂದ ಒಂದ್ಸಲಿ ಕರೆದ್ರೆ ಸಾಕು ಓಡೋಗಿ ತಪ್ಪಿಕೊಂಡಿರ್ತೀನಿ ಆದ್ರೆ ಅಂತ ಭಾಗ್ಯ ನನ್ನ ಕರ್ಕೊಂಡು ಬಂದಿಲ್ಲ ಅಮ್ಮ ಅದಕ್ಕೆ ನಿನ್ನಲ್ಲಿ ತಂದೆನ ಕಂಡುಕೊಂಡಿದ್ದೀನಿ ನೋಡು ಮಗಳು ಸುಖವಾಗಿಲ್ಲ ಅಂತ ನೀನು ಕನಸನ್ನೂ ಎಣಿಸಬೇಡ ಸುಶೀಲನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರಮ್ಮ ನಿಮ್ಮನೆ ಸೊಸೆಯಾಗಿ ಪಡೆಯೋದಕ್ಕೂ ನಿನ್ನ ತಾಯಿಯಾಗಿ ಪಡೆಯೋದಕ್ಕೂ ತುಂಬಾ ಪುಣ್ಯ ಮಾಡಿದ್ದೀನಮ್ಮ मोबाइल तेगीता लैंडलाइन तेगीता ಮನೆಯಲ್ಲೇ ಇದ್ದೀಯಾ ಯಾರು ಓ ನನ್ನ ಧ್ವನಿನು ಮರ್ತ ಹೋಯ್ತಾ ಓಹೋ ಏನ್ ದೇವ್ರು ಅಪರೂಪಕ್ಕೆ ಫೋನ್ ನಿನ್ನ ಹೆಂಡತಿ ಎಲ್ಲಿದ್ದಾಳೆ ಯಾಕೆ ಅವಳ ಹತ್ರ ಮಾತಾಡಬೇಕಾಯ್ತಾ ಅಂತದ್ದೇನು ವಿಷಯ ನನ್ನ ಕರ್ಮ ಎಲ್ಲಿದ್ದಾಳೆ ಅಂತ ಕೇಳಿದೆ नोड बर्तीनि अंत निम्मनेगे बंदल्ल देवरु सत्य अदाद्रू गोत्तल्ल अवळत्र मातादोदिद्रे अल्ले मातादबिडि इल्लि परेयष्टु मातादतिदे अम्म मगळदु अर्थ आगिल्ल देवरु एल्ल अर्थ आगो हागिद्रे नीन याके हीगिर्तिदे इल्लि निन्न हेंडति बंदु मगळत्र एनु हेळ्तिदाळे गोत्ता ओम जगज्जननी ओम महाकाली अकु अक्कर करे अभंग्या ha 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 ha
ಬಗ್ಗೆ ಅನುಮಾನವೇ. ಅಯ್ಯೋ ಕೋಪ ಮಾಡ್ಕೋಬೇಡಿ ಗುರುಗಳೇ. ನಮ್ಮಲ್ಲಿನ ಭಯ ಅನುಮಾನಕ್ಕೆ ಕಾರಣ ಆಗ್ತಾ ಇತ್ತು. ಹೌದೌದು, ನಾವು ನಂಬಿದ್ದೆ ನಮ್ಗೆ ಡೌಟ್ ಆಗಿ ಕಾಣುತ್ತೆ. ಅಂಥದ್ರಲ್ಲಿ ಊರಿನವ್ರ ಭರವಸೆನ ಆಗಾಗ್ಗೆ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತಲ್ಲ. ಇವನ್ ಹೆಂಡತಿ ಬಂದು ನನ್ನ ಸೊಸೆ ತಲೆ ತುಂಬ್ತಾ ಇದ್ದಾಳೆ ಅಂದ್ರೆ ನೀವು ಭ್ರಮೆ ಅದು ಇದು ಅಂತ ಇದ್ದೀರಲ್ಲ. 18 ವರ್ಷದಿಂದ ನಿಮ್ಮನ್ನೇ ನಂಬಿದೀವಿ ಗುರುಗಳೇ, ನಿಧಿಗೋಸ್ಕರ ಕಾದಿದ್ದೀವಿ. ಈ ಕ್ಷಣದಲ್ಲಿ ಅದು ನಮ್ಮ ಕೈ ತಪ್ಪು ಹೋಗ್ಬಾರ್ದಲ್ವಾ? ಅದಕ್ಕೆ ಕ್ಷಣ ಕ್ಷಣಕ್ಕೂ ಆತಂಕ, ಮುಂದೇನಾಗುತ್ತೋ ಅನ್ನೋ ಭಯ. ಅದಕ್ಕೆ ನಾನು ಇವ್ರಿಗೆ ಹೇಳಿದೆ ಗುರುಗಳೇ, ನಮ್ಮ ಗುರುಗಳು ಸಾಮಾನ್ಯದವರಲ್ಲ, ಸೃಷ್ಟಿಗೆ ಪ್ರತಿ ಸೃಷ್ಟಿ ಮಾಡೋ ಶಕ್ತಿ ಇರೋರು, ಅವ್ರು ಭರವಸೆ ಕೊಟ್ಟಿದ್ದಾರೆ ಅಂದಮೇಲೆ ನನ್ನ ಹೆಂಡತಿ ಏನು ಯಾರೇ ಬಂದು ಏನೇ ಹೇಳಿದ್ರು ಸನ್ನಿವೇಶ ಬದಲಾಗಲ್ಲ, ಹಾಗೆ ಇರುತ್ತೆ ಅಂತ. ಆದ್ರೆ ಪಾರ್ವತಿ ಪಂಚಮಿಗೆ ತಲೆ ತುಂಬ್ತಾ ಇದ್ದಿದ್ದ ರೀತಿ ನೋಡಿದ್ರೆ ಅಯ್ಯೋ ಮಂಕು ಜಿನ್ನೆಗಳ, ಇಷ್ಟು ಚಿಕ್ಕ ವಿಷಾನ ದೊಡ್ಡ ಸಮಸ್ಯೆ ಅಂತ ಹೆದರ್ಕೊಂಡು ಬಂದಿದ್ರಲ್ಲ. ನಿಮಗೆ ನಿಧಿ ದೊರಕಿಸೋ ನನ್ನ ಪ್ರಯತ್ನ ಇವತ್ತು ನೆನ್ನೆದಲ್ಲ, ಅದರ ಹಿಂದಿನ ಉದ್ದೇಶವು ಮಹತ್ತಾಗಿದೆ. ಅದರ ವಿವರಣೆ ನಿಮಗೆ ಬೇಕಾಗಿಲ್ಲ. ರಾಮಣ್ಣ ಹೇಳಿದಾಗೆ ಮುಂದೊಂದು ದಿನ ಈ ಕಪಾಲ ನೇತ್ರ ಸೃಷ್ಟಿಗೆ ಪ್ರತಿ ಸೃಷ್ಟಿ ಮಾಡೋ ಅಪಾರ ಶಕ್ತಿ ಪಡಿತಾನೆ, ಅದನ್ನ ನೀವು ನೋಡ್ತೀರಾ. ಅಂಥ ಎತ್ತರದ ಗುರಿ ಇಟ್ಟಿರುವ ನಾನು ಇನ್ನು ಪಂಚಮಿಯ ಕನ್ಯತ್ವನ ಕಾಯ್ಕೊಳ್ಳದೆ ಇದ್ದೀನ. ಅಕ್ಕುವಕ್ಕರ ಕರೆ ಅಭಂಗ, ಅವಳ ರಕ್ಷಣೆಗೆ ನಿಂತಿರೋ ಈ ಕಪಾಲನ ಏನಂತ ತಿಳ್ಕೊಂಡಿದ್ದೀರಾ? ಏ ಮುಕ್ತಾರ, ಬಯಸಿದ ಭಾವಗಳೆಲ್ಲ ಭ್ರಮೆಯನ್ನೇ ಪೂರೈಸಿ ದೇಹವನ್ನ ಯಥಾಸ್ಥಿತಿಗೆ ಪ್ರಚಂಡ. ಕಪಾಲ ಸೃಷ್ಟಿಸುವ ಭ್ರಮೆ ವಾಸ್ತವಕ್ಕಿಂತ ಹೆಚ್ಚು ಸತ್ಯವಾಗಿರುತ್ತೆ, ವಾಸ್ತವಕ್ಕಿಂತ ಹೆಚ್ಚು ಸುಖ ಸಂತೋಷ ಕೊಡುತ್ತೆ. ರಾಮಣ್ಣನ ಹೆಂಡತಿ ತನ್ನ ಮಗಳ ಹತ್ರ ಈ ಮಾತು ಕೇಳಿದಾಳೆ ಅಂದ ಮೇಲೆ ಇದರ ಹಿಂದೆ ಮೂರನೇ ಅವರ ಪ್ರಚೋದನೆ ಇದೆ ಅಂತ ಅರ್ಥ. ನನ್ನ ಉದ್ದೇಶ ಪೂರೈಸಬಾರದು, ನಿಮಗೆ ನಿಧಿ ದಕ್ಕಬಾರದು ಅನ್ನೋ ವ್ಯಕ್ತಿ ಇದ್ದಾರೆ ಈ ಕೆಲಸ ಆಗಿದೆ. ಅಂಥವ್ರು ಯಾರು ಹೇಳಿ ಗುರುಗಳೇ, ಅವ್ರಿಗೊಂದು ಗತಿ ಕಾಣಿಸ್ಬಿಡ್ತೀನಿ. ನಾವು ಅವ್ರ ದಾರಿ ತೋರಿಸೋ ಅಗತ್ಯ ಇಲ್ಲ, ಅವರೇ ದಾರಿ ತಪ್ಪು ಹೋಗ್ತಾರೆ. ಅವರ ಉದ್ದೇಶವನ್ನು ಮೆಚ್ಚಿ ಓಡಿಸಲು ಆ ಪಂಚಮಿಯ ಹಿಂದೆ ಈ ಕಪಾಲನಿದ್ದಾನೆ. ಇದು ಇಚ್ಛಾಧಾರಣಿ ಸರ್ಪದಿಂದ ನಡೀತಾ ಇರೋ ಹಾವು ಏಣಿ ಆಟ. ಗುರುಗಳೇ, ನಿಮ್ಮ ಯಂತ್ರ ಮಂತ್ರ ತಂತ್ರ ಸಹಾಯದಿಂದ ಆ ಇಚ್ಛಾಧಾರಣಿ ಹಾವನ್ನ ಮುಟ್ಟದಲ್ವಾ? ಹೌದು ಗುರುಗಳೇ, ನಮ್ಮ ಶಕ್ತಿಯ ಮುಂದೆ ಅದೇನ್ ಮಹಾ ದೊಡ್ಡ ವಿಷಯ, ಆಗ ನಮಗೂ ನೆಮ್ಮದಿ ಸಿಗುತ್ತೆ. ಅದರಿಂದ ನನಗೆ ಪ್ರಾಪ್ತವಾಗಿರೋ ಶಕ್ತಿ ವ್ಯರ್ಥ ಆಗುತ್ತೆ. ಯಾವ ಕಾರಣಕ್ಕೂ ನಾನು ಸಂಪಾದಿಸಿರುವಂತ ಶಕ್ತಿ ಕಳ್ಕೊಳ್ಬಾರದು. ಹಾಗೆ ಕಳೆದುಕೊಂಡರೆ ನಾಗರ ಪಂಚಮಿ ಎಂದು ಪಂಚಮಿನ ಬರಿ ಕೊಟ್ಟ ಮೇಲೂ ಆ ನಿಧಿ ನಿಮ್ಮ ಕೈವಶವಾಗದೇ ಇರಬಹುದು, ನನ್ನ ಗುರಿ ತಪ್ಪಬಹುದು. ಈ ಕಾರಣದಿಂದಲೇ ಆ ಇಚ್ಛಾಧಾರಿಣಿ ಸರ್ಪವನ್ನು ಸ್ವತಂತ್ರವಾಗಿ ಬಿಟ್ಟಿರುವೆ. ಇಲ್ಲವಾದರೆ
ಅದನ್ನು ಮುಗಿಸಲು ನನಗೆ ಎಷ್ಟೊತ್ತು ಬೇಕು? ನೀವು ಧೈರ್ಯವಾಗಿರಿ, ಆ ಸರ್ಪ ನಿಮ್ಮನ್ನು ಏನು ಮಾಡಲ್ಲ. ನಾಗಪಂಚಮಿಯ ಬರಿಯ ನಂತರ ಆ ನಾಗಕನ್ನೆ ತಾನಾಗಿ ಬಂದು ಬಲಿಯಾಗ್ತಾಳೆ. ಅಕ್ಕರ ಕರೆ ಅಭಂಗ. ನುಡಿತಾಳ ಮಗಳಿಗೆ ಬುದ್ಧಿ ಹೇಳಿ ಬಂದಾಳ ಮನೆಯೊಡತಿ. ಅಂಕುಡೊಂಕು ಸೊಂಕಿಲ್ಲ, ಗುಟ್ಟು ಗೊತ್ತಿಲ್ಲ, ಮುಟ್ಟು ನಿಂತು ಮುಗಿದಿಲ್ಲ, ಹಿತ್ತಲಲ್ಲಿ ಗಿಡದಾಗ ಕಾಯಿಲ್ಲ, ಬೆಳೆದ ಮಗಳಿಗೆ ಬುದ್ಧಿ ಇಲ್ಲ ತಾಯಿ. ಸೊಂಕಿಲ್ಲ, ಗುಟ್ಟು ಗೊತ್ತಿಲ್ಲ, ಮುಟ್ಟು ನಿಂತು ಮುಗಿದಿಲ್ಲ, ಹಿತ್ತಲಲ್ಲಿ ಗಿಡದಾಗ ಕಾಯಿಲ್ಲ, ಬೆಳೆದ ಮಗಳಿಗೆ ಬುದ್ಧಿ ಇಲ್ಲ ತಾಯಿ. ಅಂಟು ನಂಟೀನ ಗಂಟಾಗೆ ಸರ್ಪ ಶಾಪಕ್ಕೆ ತುತ್ತಾದ ಮಂದಿ ಮೋಜು ಮಾಡ್ಯಾರ, ಕಣ್ಣಿಗೆ ಕಟ್ಟು ತಂದಾರ, ಹೆತ್ತ ಮಕ್ಕಳಿಗೆ ಮೋಸ ಮಾಡ್ಯಾರ. ಕಾಲ ಸರಿ ಇಲ್ಲ, ಮಂದಿ ಸರಿ ಇಲ್ಲ, ನೀನು ಸರಿ ಇದ್ದಿ ತಾಯಿ. ನೋಟದಾಗ ಭಕ್ತಿ ಐತಿ, ನಾಗಮ್ಮನ ವರ ನಿನಗೈತಿ, ಮುಖದಾಗ ಕಾಂತಿ ಐತಿ, ಮೈಯಾಗ ನನ ಐತಿ, ಅಂದಾಗ ಮೈಕಟ್ಟೈತಿ, ವಯಸ್ಸು ಆಗೈತಿ, ಬುದ್ಧಿ ಒಳ್ಳೇದೈತಿ, ಜ್ಞಾನ ದೃಷ್ಟಿ ಮಾತ್ರ ಸ್ವಲ್ಪ ಕಡಿಮೆ ಐತಿ. ಜ್ಞಾನ ದೃಷ್ಟಿ ಅಂದ್ರೆ? ನೋಡು ತಾಯಿ, ನಿನ್ನ ಮಗಳೇ ನಿನ್ನ ಕಣ್ಣಿಗೆ ಮಣ್ಣೆರಚಿ ಕಳಿಸ್ಯಾಳ, ಸುಳ್ಳು ಹೇಳ್ಯಾಳ, ಹಳ್ಳ ತೋಡ್ಯಾಳ, ಅವಳಿಗೆ ಅರಿವಿಲ್ಲದೆಯೇ ಆ ಹಳ್ಳದಾಗ ಬೀಳ್ತಾಳ. ಗುಂಡಿ ಮುಚ್ಚಾಕೆ ಮಂದಿ ಸಿದ್ಧವಾಗ್ಯಾರ, ಮಂತ್ರ ತಂತ್ರದಲ್ಲಿ ಮಾಯ ಮುಸುಕು ತುಂಬ್ಯಾರ. ಅದೇನ್ ಸ್ಪಷ್ಟವಾಗಿ ಹೇಳು, ನೀವ್ ಹಾಡಿದ್ರು ನನ್ಗೆ ಅರ್ಥ ಆಗ್ತಿಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳು. ಹಾ, ಕೇಳಿದಕ್ಕೆ ನಿನ್ ಮಗಳು ಏನಂದ್ಲು? ಅನ್ನೋದೇನು, ನಾವಿಬ್ರು ತುಂಬಾ ಅನ್ಯೋನ್ಯವಾಗಿದ್ದೀವಿ, ನೀನ್ ಹೀಗ ಅನುಮಾನ ಪಡೋದೇ ತಪ್ಪು, ಇದೆಲ್ಲ ಕೇಳೋಂತ ವಿಷಯ ಅಂತ ನಕ್ಕದ್ಲು. ನನಗೆಷ್ಟು ಇರಿಸು ಮುರ್ಸಾಯ್ತು ಗೊತ್ತಾ? ಅದಕ್ಕೆ ನಿನಗೆ ಜ್ಞಾನದ ದೃಷ್ಟಿ ಕಮ್ಮಿ ಐತಿ ಅಂದಿದ್ದು. ನಿನ್ನ ಮಗಳು ಆ ಮನೆಯಾಗಿರ್ಬೇಕಾದ್ರೆ ಒಂಥರ ಭ್ರಮೆಯಾಗಿರ್ತಾಳೆ. ಅವಳ ಮನಸ್ಸು ಅವಳ ಕೈಯಾಗಿರಲ್ಲ, ಅವಳನ್ನ ಅಲ್ಲಿಂದ ಹೊರಗ್ ಕರ್ದು ಮಾತಾಡು, ಆಗ ಬಾಯಿ ಬಿಡ್ತಾಳೆ. ಯಾರ್ದೋ ಸಂಚಿಗೆ ನಿನ್ನ ಮಗಳು ಬಲಿಯಾಗಿ ಮುಂದಿನ ಅನಾಹುತಕ್ಕೆ ಕಾರಣ ಆಗೋದು ಬೇಡ. ಅವಳು ನಿನಗೆ ಸತ್ಯ ಹೇಳಿಲ್ಲ, ಈಗ್ಲೇ ಅವಳನ್ನ ಮನೆಯಿಂದ ಹೊರಗ್ ಕರೆದ್ ಕೇಳು, ಕೆಲವು ಸತ್ಯ ಹೊರಗ್ ಬರ್ತದೆ. ಹೀಗೆಲ್ಲ ಪದೇ ಪದೇ ಕೇಳಿದ್ರೆ ಮಗಳೆದುರಿಗೆ ನಾನು ಚಿಕ್ಕವಳಾಗಲ್ವಾ? ಅಮ್ಮಂಗೆ ಅಷ್ಟು ತಿಳುವಳಿಕೆ ಅಲ್ವಾ? ಯಾಕಿಷ್ಟು ಅನುಮಾನ? ಮಗಳ ಮೇಲೆ ನಂಬಿಕೆ ಇಲ್ವಾ ಅಂತ ಅವಳು ಬೇಜಾರು ಮಾಡ್ಕೊಂಡ್ರೆ? ಅವಳು ಬೇಜಾರು ಮಾಡ್ಕೊಂತಾಳೆ ಅಂತ ಈಗ ನೀನ್ ಸುಮ್ಮನಿದ್ರೆ ಅವಳೇ ಇರಾಕಿಲ್ಲ. ನಿನ್ ಕೊಳ್ಳಾಗಿರೋ ಮಾಂಗಲ್ಯನೂ ಕಳಚ್ ಬೀಳ್ತದೆ. ಯೋಚನೆ ಮಾಡು, ನಾಗಮ್ಮನ್ ಮಾತ ನಿನ್ ಮರ್ಯಾದೆಯ ಅಂತ. ಇದಕ್ಕೂ ಹೆಚ್ಚಿಗೆ ನಾನೇನೂ ಹೇಳಂಗಿಲ್ಲ. ನಾಗಮ್ಮನ್ ಮಾತ ನಿನ್ ಮರ್ಯಾದೆಯ ಅಂತ. ಇದಕ್ಕೂ ಹೆಚ್ಚಿಗೆ ನಾನೇನೂ ಹೇಳಂಗಿಲ್ಲ. ನುಡಿತಾಳ ನುಡಿತಾಳ ನಾಗಮ್ಮ ನುಡಿತಾಳ, ಬೆಟ್ಟದ ತುದಿಯಿಂದ ಇಳಿದು ಬಂದಾಳ, ಆಕಾಶದಾಗ ಅಗ್ನಿನೇತ್ರ, ಭೂಮಿಯಾಗ ನಾಗಪುತ್ರ, ಉಲ್ಕಪಾತ ಆಗಾಸ ನುಂಗೈತಿ, ಬರದ ಭೂಮಿ ಹಸಿದು ಕುಂತೈತಿ. ನಾಗಮ್ಮನ ನುಡಿಯಾಗ ಸತ್ಯ ಐತಿ, ಕೊರವಂಜಿ ನಾಲಿಗೆಯಾಗ ಮಚ್ಚೆ ಐತಿ,
ಇಬ್ಬರಲ್ಲಿರುವ ಗಂಡಾಂತರದ ದಿಕ್ಕು ತಪ್ಪಿಸುತ್ತಾಯಿ ಮಗಳ ಸಾವು ಕಣ್ಮುಂದೆ ಐತಿ ಮಾಂಗಲ್ಯ ಕಡಿಯಾಕ ಸಿದ್ಧವಾಗೈತಿ ಕರವಂಜಿ ಮಾತು ಕೇಳಿದರೆ ಸುಖ ಸಿಗುತ್ತೈತಿ ಅಸಡ್ಡೆ ಮಾಡಿದರೆ ಕಷ್ಟದ ನರಕವೈತಿ ಹೇಳೋ ಕಾಯ ನನ್ನದು ಆಯ್ಕೆ ನಿನ್ನದು ನುಡಿತಾಳ ನುಡಿತಾಳ ನಾಗಮ್ಮ ನುಡಿತಾಳ ಕರವಂಜಿ ನಾಲಿಗೆ ಮೇಲೆ ಕುಂತು ಭವಿಷ್ಯ ಹೇಳುತ್ತಾಳ ನುಡಿತಾಳ ನುಡಿತಾಳ ನಾಗಮ್ಮ ನುಡಿತಾಳ ಅಮ್ಮ